ಭೂ ಕಾಯ್ದೆಯನ್ನು ಹಿಂಪಡೆಯಬೇಕು ಎಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಾಗ ಯಾವುದೇ ಸರ್ಕಾರ ಸ್ವಪ್ರತಿಷ್ಠೆ ಮಾಡಿಕೊಳ್ಳಬಾರದು. ತಕ್ಷಣ ಕಾಯ್ದೆ ಹಿಂದಕ್ಕೆ ಪಡೆದರೆ ದೇಶಕ್ಕೆ ಒಳ್ಳೆಯದು ಎಂದು ವಿಧಾನ ಪರಿಷತ್ ಸದಸ್ಯ ಬಸವರಾಜ ಹೊರಟ್ಟಿ ಹೇಳಿದರು. ಇವತ್ತು ಇಡೀ ಭಾರತ ದೇಶದಲ್ಲೇ ರೈತರು ಹೋರಾಟವನ್ನು ಮಾಡ್ತಾರೆ. ರೈತರ ಭೂಮಿಯನ್ನು ಕಸಿದುಕೊಳ್ಳುವಂಥ ಹುನ್ನಾರವನ್ನು ಸರ್ಕಾರ ಮಾಡ್ತಾವ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಈ ಭೂ ಕಾನೂನನ್ನು ಹಿಂತಕೊಳ್ಬೇಕಂತೇಳಿ ವಿಧಾನ ಪರಿಷತ್ನಲ್ಲಿ ಸಾಕಷ್ಟು ಹೋರಾಟ ಮಾಡಿದ್ದೀವಿ. ಇಡೀ ಭಾರತ ದೇಶದಲ್ಲೇ ಇದರ ವಿರುದ್ಧ ಹೋರಾಟ ಮಾಡುವಾಗ ಸ್ವಪ್ರತಿಷ್ಠೆಯನ್ನು ಮಾಡ್ಕೋಬಾರ್ದು. ಯಾವುದೇ ಸರ್ಕಾರ ಸ್ವಪ್ರತಿಷ್ಠೆಯನ್ನು ಮಾಡ್ಕೋಬಾರ್ದು. ಅದಕ್ಕೆ ತಕ್ಷಣ ಆ ಕಾನೂನನ್ನು ಹಿಂದೆ ತಕೊಂಡ್ರೆ ದೇಶಕ್ಕೂ ಒಳ್ಳೆಯದು, ಜನರಿಗೆ ಒಳ್ಳೆಯದು, ಮತ್ತು ಸರ್ಕಾರಕ್ಕೆ ಒಳ್ಳೆಯದು. ಈ ಹಿನ್ನೆಲೆಯಲ್ಲಿ ರಾಜಕಾರಣ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಯಾರ್ಯಾರು ಪ್ರಾಮಾಣಿಕವಾಗಿದ್ದಾರೆ ಅವರೆಲ್ಲ ರೈತರಿಗೆ ಬೆನ್ನ ಹಿಂದೆ ನಿಂತು ರೈತರಿಗೆ ಬೆಂಬಲವನ್ನು ಕೊಟ್ಟರೆ ನಿಜವಾದಂಥ ನಾವು ರೈತರ ಬಗ್ಗೆ ಕಾಳಜಿ ಇದ್ದಂಗೆ ಅಂತ ಅನಿಸ್ತಿದೆ. ಕೇವಲ ನಮ್ಮ ರಾಜಕೀಯ ಸಲುವಾಗಿ ಓಟಿನ ಸಲುವಾಗಿ ರಾಜಕಾರಣ ಮಾಡುವಂಥದ್ದು ಇರಬಾರ್ದು. ಇವತ್ತು ದೇಶದಲ್ಲಿ ನಡೆಯುತ್ತಿರುವಂಥ ರೈತ ಇದೇ ಪದ್ಧತಿ ಮುಂದುವರೆದು ಇನ್ನೊಂದು 20 ವರ್ಷಕ್ಕೆ ನಮಗೆ ಯಾರೂ ರೈತರಿಗೆ ಒಂದು ಎಕರೆ ಜಮೀನು ಉಳಿಯೋಂಗಿಲ್ಲ. ಆ ಹಿನ್ನೆಲೆಯಲ್ಲಿ ಏನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಲ್ಲಿ ಈ ಕಾನೂನನ್ನು ತಕ್ಷಣ ಹಿಂತಕೊಳ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತೀವಿ. ಈಗ ನಾವು ಹೇಳ್ಬಿಡ್ತೀವಿ, ರೈತರು ಯಾವ ತೀರ್ಮಾನ ತಗೊಳ್ತಾರೆ, ರೈತ ಸಂಘಟನೆಗಳು ಯಾವ ತೀರ್ಮಾನ ಅದಕ್ಕೆಲ್ಲಕ್ಕೂ ನಮ್ಮ ಸಂಪೂರ್ಣವಾದ ಬೆಂಬಲ. ನಾವಾಗೇ ಯಾವುದೋ ಅಜೆಂಡಾವನ್ನು ಹಾಕ್ಕೊಳ್ಳೋದಿಲ್ಲ. ಯಾಕಂದರೆ ನಾವು ಏನೇ ಮಾಡಿದರೂ ಸಹಿತ ರಾಜಕೀಯ ಪ್ರವೇಶ ಆಗ್ತಿದೆ. ಅದಕ್ಕೆ ರೈತ ಸಂಘಟನೆಗಳು ರೈತರು ಯಾವ ತೀರ್ಮಾನ ತಗೊಳ್ತಾರೆ, ಅವ್ರು ಏನು ಮುಂದೆ ನಡೀತಾರೆ, ಅದಕ್ಕೆಲ್ಲದಕ್ಕೂ ನಮ್ಮ JDS ಪಕ್ಷ ಸಾಥ್ ಇರ್ತದೆ. ಅದೇ ಆಗ್ತಿದೆ, ಇದೊಂದೊಂದು ಸರಿ ಲಾಠಿಚಾರ್ಜ್ ಆಗ್ತವೆ. ಯಾಕಂದ್ರೆ ಒಂದೊಂದು ಸರಿ ಯಾರು ನೋಡು ಬೇರೆ ಬೇರೆ ಕೊಡ್ತಾರೆ, ಒಮ್ಮೊಮ್ಮೆ ಆಗ್ತವೆ. ಇಂಥ ದೊಡ್ಡ ದೊಡ್ಡ ಹೋರಾಟ ನಡೆಯುವಾಗ ಲಾಠಿಚಾರ್ಜ್ ಆಗೋದು ಸಹಜ. ಅವರು ಪೊಲೀಸರು ಸಾಕಷ್ಟು ತಮ್ಮ ಪ್ರಯತ್ನವನ್ನು ಮಾಡಿದಾಗೂ ಕೈ ಮೀರಿದಾಗ ಒಂದೊಂದು ಸರಿ ಆಗ್ತಿದೆ. ಅಂಥವೆಲ್ಲ ಮತ್ತೆ ಸರಿಪಡಿಸ್ಕೊಳ್ಳುವಂಥ ಕೆಲಸ ಮಾಡ್ತಾರೆ. ಈಗ ನಾನು ಹೇಳಾಗಿದ್ದೀನಿ, ಈ ಸರ್ಕಾರಗಳು ರೈತರ ಹೋರಾಟವನ್ನು ಹತ್ತಿಕ್ಕುವಂಥದ್ದು ಈಗಲ್ಲ, ಯಾವಾಗ ಇವರು ಅಧಿಕಾರನೂ ಅವಾಗಿದ್ದ ಮಾಡಾಯ್ತಾರೆ. ಅದಕ್ಕೆ ರೈತರನ್ನ ನಾವು ಹೇಳಿದೀವಿ, ನಮ್ಮ ಸದನದಲ್ಲಿ ಭಾಳಷ್ಟು ಜನ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಮಾಡಿದಾಗ ಈ ಎಲ್ಲ ನೋಡ್ತೀವಿ, ಮತ್ತು ಎಲ್ಲ ಹೋರಾಟಗಳನ್ನು ಹತ್ತಿಕ್ಕುವಂಥ ಕೆಲಸ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮಾಡ್ತಿದೆ, ಮಾಡಬಾರ್ದು. ಇದು ಒಂದು ವಿಷಯದಲ್ಲಿ, ಇನ್ನುಳಿದಂಥ ಏನಾರು ಆಗಲಿ ಅವ್ರ ಮೇಲೆ ಅಟ್ಟಿ ಚಾರ್ಜ್ ಮಾಡಲಿ, ಮತ್ತೊಂದು ಮಾಡಲಿ, ಮುದ ಮಾಡಿ ಹೋಗ್ತೀನಿ. ದೇಶಕ್ಕೆ ಅನ್ನ ಕೊಡುವಂಥ ರೈತನ ಬಗ್ಗೆ ನಾವು ಏನೇ ಮಾಡಿದರೂ ಸಣ್ಣದು, ಯಾಕಂದ್ರೆ 2 ತಿಂಗಳು 2.5 ತಿಂಗಳು ಮಟ್ಟ ಗಾಳಿ ಮಳೆ ಚಳಿ ಅಂತ ಅಂಥದ್ದು ದಿಲ್ಲಿ ಒಳಗೆ ಮಾಡ್ತಾ ಅಂದಾಗ ಸರ್ಕಾರ ಕಣಿಕರ ಬರಬೇಕು. ಸರ್ಕಾರಕ್ಕೆ ಒಂದು ಸ್ವಲ್ಪ ಏನಂದ್ರೆ ಮನಸ್ಸು ತಿಳಿ, ಅವು ಏನಾಗುತ್ತೆ ಇದನ್ನು ಕಾಯ್ದೆಯನ್ನು ತಗೊಂಡ್ರೆ, ಕಾಯ್ದೆಯನ್ನು ತಗೊಂಡು ಜಗತ್ತಿನ ಅಲ್ಲೂರು ಕಲ್ಲು ಆಗೋದಿಲ್ಲ ಇದ್ದಿದ್ದಲ್ಲಿ ಮುಂದೆ. ಅದಕ್ಕೆ ಇಡೀ ದೇಶದಲ್ಲಿ ಮಾಡುವಂತಿರುವಂಥ ರೈತರ ಹೋರಾಟ ಸಕ್ಸಸ್ ಆಗ್ಬೇಕಾದ್ರೆ ಹೋರಾಟಕ್ಕೆ ಅವ್ರಿಗೆ ಸ್ವಲ್ಪ ಶಾಂತಿ ನೆಮ್ಮದಿ ಸಿಗಬೇಕಾದ್ರೆ ಈ ಕಾನೂನನ್ನು ಹಿಂತಕೊಳ್ಬೇಕು. ನಗರದಲ್ಲಿ JDS ರೈತಪರ ಸಂಘಟನೆಯೊಂದಿಗೆ ಗ್ಲಾಸ್ಹೌಸ್ನಲ್ಲಿ ಅಂಬೇಡ್ಕರ್ ಸರ್ಕಲ್ ಮೂಲಕ ಚೆನ್ನಮ್ಮ ಸರ್ಕಲ್ವರೆಗೂ ರ್ಯಾಲಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರಾಜಕಾರಣ ಮಾಡುವುದು ಅವಶ್ಯಕತೆ ಇಲ್ಲ, ಪ್ರಾಮಾಣಿಕತೆ ಇದ್ದವರು ರೈತರನ್ನು ಬೆಂಬಲಿಸಬೇಕು, ಕೇವಲ ರಾಜಕೀಯಕ್ಕಾಗಿ ಓಟ್ಗಾಗಿ ರಾಜಕೀಯ ಮಾಡಬಾರದು ಎಂದು ರೈತರ ಮೇಲಿನ ಲಾಠಿ ಪ್ರಯೋಗಕ್ಕೆ ಬಸವರಾಜ ಹೊರಟ್ಟಿ ಕಿಡಿಕಾರಿದರು. ಕೃಷಿ ಕಾಯ್ದೆ ವಿರೋಧಿಸಿ ರೈತರು ರ್ಯಾಲಿ ನಡೆಸುತ್ತಿದ್ದಾರೆ, ಆದರೆ ದೆಹಲಿಯಲ್ಲಿ ನಡೆಯುತ್ತಿರುವ ಟ್ರ್ಯಾಕ್ಟರ್ ರ್ಯಾಲಿ ತಡೆಗಟ್ಟಲು ಪೊಲೀಸರು ಅಶ್ರುವಾಯು ಪ್ರಯೋಗ ಲಾಠಿ ಪ್ರಯೋಗ ಮಾಡಿರುವುದು ಸರಿಯಲ್ಲ, ಈ ಸರ್ಕಾರಗಳು ಯಾವಾಗಲೂ ಹೋರಾಟವನ್ನು ಹತ್ತಿಕ್ಕಲಾಗುತ್ತಿವೆ ಎಂದು ಕಿಡಿಕಾರಿ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಕಾಯ್ದೆ ಹಿಂಪಡೆಯಬೇಕು ಎಂದು ಒತ್ತಾಯಿಸಿದರು.